ಹೇಳಿ ಶ್ರವಣ್ ಕುಮಾರ್ ಅವ್ರೆ, ಈಗ ನೀವು ಕ್ರೀಪರ್ ಹೊಡಿಸ್ತೀರಿ ಅಂತ ಹೇಳಿದ್ರಿ ಅಲ್ಲಿ ಸರ್ ಅದು ಬಂದು ಅರ್ಧ ಗಂಟೆ ಅರ್ಧ ಎಕರೆಗ 7 ಗಂಟೆ ಅಂತ ಅರ್ಧ ಎಕರೆಗೆ 7 ಗಂಟೆ. ಓಕೆ. ಇದು ಬಂದು ಈ ಗಾಡಿ ಅರ್ಧ ಗಂಟೆ ಮಗ ಇಷ್ಟು ಹೊಡೆದು. ಓಕೆ, ಅರ್ಧ ಗಂಟೆ ಆಗಿದೆ, ಇಲ್ಲಿಗೆ ಬಂತು ಅರ್ಧ ಗಂಟೆಗೆ ಹಿಂಗ್ ಅರ್ಧ ಗಂಟೆ ಇಷ್ಟು ಹೊಡೆದು. ಓಕೆ, ಅದು ಎಷ್ಟು ಲೈನ್ ಕವರ್ ಮಾಡಿತ್ತು, ಇದು ಎಷ್ಟು ಮಾಡಿದೆ ಸರ್? ಇದು ಅದು ಬಂದು ಎಷ್ಟು ಲೈನ್ ಸರ್? ಅರ್ಧ ಎಕರೆ. ಅರ್ಧ ಎಕರೆ. ಇದು ಈಗ ಹೊಡೆದಿರೋದು ಅರ್ಧ ಎಕರೆ ಬರುತ್ತೆ. ಅರ್ಧ ಎಕರೆ ಬರುತ್ತೆ. ಓಕೆ, ಅದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಅನ್ಸುತ್ತೆ? ಅದಕ್ಕೂ ಇದಕ್ಕೂ ಅಂದ್ರೆ ಇದು ಸುಲಭವಿಲ್ಲ, ಗಾಡಿ ಪಿಕಪ್ ಚೆನ್ನಾಗಿದೆ. ಪಿಕಪ್ ಚೆನ್ನಾಗಿದೆ, ಲೊಟೋರ್ ಚೆನ್ನಾಗದ. 7 ಮೈ ಹೊಡ್ಬಿಟ್ರೆ ಇದು ಸಾಕು, ನಮ್ಮ ಬೇರೆ ವ್ಯವಸಾಯ ಬೇರೆ ಉಳಾಗಿಲ್ಲ. ಓಕೆ, ಅಷ್ಟು ಕ್ಲೀನ್ ಆಗಿ 7 ಮೈ ಹೊಡ್ಕೊಂಡ್ರೆ ಬೇರೆ ಯಾವ್ದಕ್ಕ ವಸೂಲ್ ಮಾಡಕು ನಮ್ಗೆ ಲಾಸ್ ಆಗಲ್ಲ. ಓಕೆ, ಅದ್ರಲ್ಲಿ ಹೊಡ್ಬಿಟ್ರ ಅಂದ್ಬಿಟ್ಟು ಮನಮುಖ ಹೋಗೈತೆ. ಓಕೆ, ಈಗ ನಿಮ್ಗೆ ಕ್ರೀಪರ್ ಇರೋದ್ರಲ್ಲಿ ದುಡ್ಡು ಜಾಸ್ತಿ ಆಗುತ್ತೆ, ಟೈಮ್ ವೇಸ್ಟ್. ಓಕೆ, ಇದರಲ್ಲಿ 2 ಟೈಮ್ ಕೆಲಸ ಬೇಗ ಆಗುತ್ತೆ, ಅದಕ್ಕಿಂತ ಬೇಗ ಆಗುತ್ತೆ. ಆರಾಮ್ ಫೈನ ಬರುತ್ತೆ. ಆರಾಮ್ ಪೈನ ಬತ್ತ. ಕೀಪರ್ ಇಲ್ಲದಕ್ಕ ಪೈನ ಆರಾಮ್ ಪೈನ ಬತ್ತ. ಗಾಡಿ ದಮ್ ಚಂಗದ ಮಾಡಕ್ಕೂ ಆರಾಮ್, ಎಲ್ಲಕ್ಕೂ ಗಾಡಿ. ಓಕೆ.